नमस्कार कलापट अच्चिन कन्नड यूट्यूब चैनल के स्वागत सुस्वागत स्नेहितरे नोड़ता कलापट अच्चिन कन्नड यूट्यूब चैनल स्नेहितरे ना यहा टापिक बे नानीवत निम्मुंदे विषय मतडक बंदी अंतंद्रे सिंपल यूज आगुवंत इनफार्मेशन माहिती ना निम्गे शेर माड्लिक्के नानु इष्ट पड्तीनि यहा विषय अंतंद्रे स्नेहितरे ना विकलचेतन ಪಿಂಚಣಿಗೆ ಏನು ತೊಂದರೆ ಆಗುತ್ತೆ ಅಂತಂದರೆ ಈಗ ಉದಾಹರಣೆ ಒಬ್ಬ ಡಿಸಬಿಲಿಟಿಲಿ ಬಂದ್ಬಿಟ್ಟು ನಾನಾ ರೀತಿ ಪರ್ಸೆಂಟೇಜ್ ಯಾವ ರೀತಿ ಇದೆ ಅದ್ರ ಪ್ರಕಾರ ಪಿಂಚಣಿ ಬರುತ್ತೆ 40% ವರೆಗೂ ಇರುವ ವಿಕಲಚೇತನರಿಗೆ 800 ರೂಪಾಯಿ ಬರುತ್ತೆ 75% 100 ವರೆಗೂ ಇರಲಿ 1400 ರೂಪಾಯಿ ಬರುತ್ತೆ ಈ ಪಿಂಚಣಿ ಬರೋದರಲ್ಲಿ ಎರಡು ರೀತಿ ಇದೆ ಅದರಲ್ಲಿ ಬುದ್ಧಿಮಾಂದ್ಯತೆ ಇರುವಂಥ ವಿಕಲಚೇತನರಿಗೆ ಕೇವಲ ಅವ್ರಿಗೆ ಯಾವುದೇ ರೀತಿಯಿಂದ ಕಮ್ಮಿ ಇರಲ್ಲ 2000 ರೂಪಾಯಿ ಬರುತ್ತೆ ಬುದ್ಧಿಮಾಂದ್ಯತೆ ಇರುವಂಥ ವಿಕಲಚೇತನರಿಗೆ 2000 ಬರುತ್ತೆ ಈಗ ಹೊಸದಾಗಿ ಒಬ್ಬರು ವಿಕಲಚೇತನರು ಈಗ ಏನು ಮಾಡಿದ್ದಾರೆ ಅಂತಂದರೆ ಹೊಸದಾಗಿ ಅಪ್ಲೈ ಮಾಡಿದ್ದಾರೆ ಇದಕ್ಕೆ ಪಿಂಚಣಿಗೆ ಆನ್ಲೈನ್ ಅರ್ಜಿ ಹಾಕ್ಬಿಟ್ಟು ಯುಡಿಎಡಿ ಕಾರ್ಡಲ್ಲಿ 90% ಇದೆ ಮಾನಸಿಕ ಅಸ್ವಸ್ಥರು ಅಂತ ಬುದ್ಧಿಮಾಂದ್ಯತೆ ಅಂತ ಡಾಕ್ಟ್ರು ಬರ್ಕೊಟ್ಟಿದ್ದಾರೆ 90% ಯು ಡಿ ಎ ಡಿ ಕಾರ್ಡಲ್ಲಿ ಬರೆದಿದೆ ಏನು ಮಾಡಿದ್ದಾರೆ ನಾಡ ಕಚೇರಿಗೆ ಹೋಗಿ ಸಂಬಂಧಪಟ್ಟ ದಾಖಲಾತಿ ಆಧಾರ್ ಕಾರ್ಡು ರೇಷನ್ ಕಾರ್ಡು ಮತ್ತು ಕ್ಯಾಸ್ಟ್ ಇನ್ಕಮ್ಮು ಬ್ಯಾಂಕ್ ಅಕೌಂಟು ಯು ಡಿ ಎ ಡಿ ಕಾರ್ಡು ಡಿಸಬಿಲಿಟಿ ಸರ್ಟಿಫಿಕೇಟು ಎಲ್ಲ ತಗೊಂಡು ಅಟ್ಯಾಚ್ ಮಾಡಿ ನಾಡ ಕಚೇರಿಗೆ ಕೊಟ್ಟಿದ್ದಾರೆ ಅಪ್ಲೈ ಮಾಡೋಕ್ಕೆ ಏನಾಗಿದೆ ಅಂತಂದರೆ ಕಾರ್ಡು ಎಲ್ಲ ಅಪ್ಲೈ ಮಾಡಿ ಆರ್ಡರ್ ಕಾಪಿ ಬಂದಿದೆ ಆರ್ಡರ್ ಕಾಪಿ ಬಂದರೂ ಕೂಡ ಅವರಿಗೆ ಎಷ್ಟು ಬರಬೇಕು ಬುದ್ಧಿಮಾಂದ್ಯತೆ ಇರುವಂಥವ್ರಿಗೆ ಮಾನಸಿಕ ಅಸ್ವಸ್ಥರು ಏನು ಬರ್ತಿರುವಂಥ ವಿಕಲಚೇತನರಿಗೆ ಸರ್ಕಾರದಿಂದ 2000 ಬರಬೇಕು ಅವರು ನಾಡ ಕಚೇರಿಗೆ ಹೋಗಿ ಅಪ್ಲೈ ಮಾಡಿದರೆ ಯು ಡಿ ಐ ಡಿ ಕಾರ್ಡು ಎಲ್ಲ ಬಂದಿದೆ ಆರ್ಡರ್ ಕಾಪಿನೂ ಬಂದಿದೆ ಆದರೆ ಪಿಂಚಣಿ ಮಾತ್ರ 1400 ರೂಪಾಯಿ ಮಾತ್ರ ಬರ್ತಾ ಇದೆ ಇದಕ್ಕೆ ಏನು ಪ್ರಾಬ್ಲಮ್ಮು ಸರ್ಕಾರ ಘೋಷಣೆ ಮಾಡಿದೆ ಈಗ 75% ಮೇಲಿರೋರಿಗೆ ಮಾನಸಿಕ ಅಸ್ವಸ್ಥತೆ ಹೊಂದಿರುವಂಥ ವಿಕಲಚೇತನರಿಗೆ ಬುದ್ಧಿಮಾಂದ್ಯತೆ ಇರುವಂಥ ವಿಕಲಚೇತನರಿಗೆ 2000 ರೂಪಾಯಿ ಕೊಡಬೇಕು ಅಂತ ಸರ್ಕಾರ ಕಾನೂನನ್ನ ಜಾರಿಗೆ ತಂದಿದೆ ಕೆಲವು ವಿಕಲಚೇತನರಿಗೆ ಜಾರಿಯಲ್ಲಿದೆ ಬರ್ತಾ ಇದೆ ಈಗ ಹೊಸ್ತಾಗಿ ಮಾಡ್ತಿರುವಂಥ ಎಲ್ಲ ವಿಕಲಚೇತನರಿಗೂ ಆರ್ಡ್ರ್ ಕಾಪಿಲೇ 2000 ರೂಪಾಯಿ ತಿಂಗಳಿಗೆ ಅಂತ ಮೆನ್ಷನ್ ಮಾಡಿರ್ತಾರೆ ಆದರೆ ಈ ಒಂದು ವಿಕಲಚೇತನ ನಾನು ನೋಡಿದ ಮಟ್ಟಕ್ಕೆ ನಾನು ಗಮನಿಸಿರೋ ಮಟ್ಟಕ್ಕೆ ನಮ್ಮ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ ಮಗು 75% ಮೇಲಿದೆ 90% ಇದೆ ಆರ್ಡ್ರ್ ಕಾಪಿಲಿ 1400 ರೂಪಾಯಿ ಹಾಕಿದ್ದಾರೆ ಇದು ಪ್ರಾಬ್ಲಮ್ ಏನಂತ ನಾನು ವಿಚಾರಣೆ ಮಾಡಿದಾಗ ಯು ಡಿ ಐ ಡಿ ಕಾರ್ಡಲ್ಲಿ 90% ಇದೆ ಮಾನಸಿಕ ಅಸ್ವಸ್ಥತೆ ಅಂದರೆ ಬುದ್ಧಿಮಾಂದ್ಯತೆ ಮಗು ಸರ್ಕಾರ ಬುದ್ಧಿಮಾಂದ್ಯತೆ ಇರುವವರಿಗೆ 2000 ಅಂತ ಮೆನ್ಷನ್ ಮಾಡಿದ್ದಾರೆ ಆದರೆ ಆರ್ಡರ್ ಕಾಪಿಯಲ್ಲಿ 1400 ರೂಪಾಯಿ ಅಂತ ಮೆನ್ಷನ್ ಆಗಿದೆ ಇದು ನನಗೊಂಥರ ವಿಚಿತ್ರವಾಯಿತು ತುಂಬ ನಾನು ಅಬ್ಸರ್ವೇಷನ್ ಮಾಡಿದೆ ಏನಿರೋ ಆಗಿರ್ಬೋದು ಅಂತ ಆದರೆ ಅವರು ಆರ್ಡರ್ ಕಾಪಿನ ನನಗೆ ಕಳಿಸಿ ನೋಡೋಣ ಅಂತ ಅಂದೆ ಆರ್ಡರ್ ಕಾಪಿ ಕಳಿಸಿದಾಗ ಅದು ವ್ಯತ್ಯಾಸ ಏನಂತ ಗೊತ್ತಾಯಿತು ಏನು ವ್ಯತ್ಯಾಸ ಅಂತಂತಂದರೆ ನಾಡ ಕಚೇರಿಯಲ್ಲಿ ಅಪ್ಲೈ ಮಾಡುವಾಗ ಆ ಒಂದು ಮಗುನ ದೈಹಿಕ ಅಂಗವಿಕಲ ಅಥವಾ ಅಂಗಚಲನೆ ಅಂತ ಸೆಲೆಕ್ಟ್ ಮಾಡಿದ್ದಾರೆ ನಾಡ ಕಚೇರಿಯಲ್ಲಿ ಹೋಗ್ಬಿಟ್ಟು ಅವರು ಬಯೋಡಾಟಾ ಹಾಕಿ ತಂದೆ ಹೆಸರು ತಾಯಿ ಹೆಸರು ಅವ್ರ ಅಡ್ರೆಸ್ಸು ಏನು ವಿಕಲತೆ ಇದೆ ಎಷ್ಟು ಪರ್ಸೆಂಟೇಜ್ ಇದೆ ಈ ವಿಕಲತೆಯ ಸ್ವರೂಪ ಟೈಪ್ಸ್ ಆಫ್ ಡಿಸಬಿಲಿಟಿ ಯಾವ ವಿಕಲತೆ ಇದೆ ಅನ್ನೋದನ್ನ ಅವ್ರು ಮಾನಸಿಕ ಅಸ್ವಸ್ಥತೆ ಅಂತ ಹಾಕಲಿಲ್ಲ ಅಂಗಚಲನೆ ಅಂತ ಸೆಲೆಕ್ಟ್ ಮಾಡಿದ್ದಾರೆ ಅಂಗಚಲನೆ ಅಂತ ಸೆಲೆಕ್ಟ್ ಮಾಡಿರೋದ್ರಿಂದ ಅದು ದೈಹಿಕ ಅಂಗವಿಕಲತೆ ಅಂತ ತಗೊಳುತ್ತೆ ದೈಹಿಕ ಅಂಗವಿಕಲತೆ ಇರುವಂಥ ವಿಕಲಚೇತನರಿಗೆ 1400 ರೂಪಾಯಿ ಮಾತ್ರ ಬರೋದು ಅದನ್ನು ನಾನು ನೋಡಿದಾಗ ಆರ್ಡ್ರ್ ಕಾಪಿನ ನಾನು ಒಂದ್ಸಲ ಕ್ಲೀನಾಗಿ ನೋಡಿದಾಗ ಅದ್ರ ಅಂಗಚಲನ ವಿಕಲತೆ ಸ್ವರೂಪ ನೋಡಿದಾಗ ಅಂಗಚಲನೆ ಅಂತ ಇದೆ ಯು ಡಿ ಐ ಡಿ ಕಾರ್ಡ್ ನೋಡಿದಾಗ ಅದು ಮಾನಸಿಕ ಅಸ್ವಸ್ಥತೆ ಅಂತ ಇದೆ
ಇದನ್ನು ಕನ್ಫ್ಯೂಷನ್ ಮಾಡ್ಕೊಂಡಿರೋದು ನಮ್ಮ ಯಾರೂ ಅಲ್ಲ, ಕಂಪ್ಯೂಟರ್ ಆಪ್ರೇಟರು ನಾಡ ಕಚೇರಿಯಲ್ಲಿ ಪಿಂಚಣಿಗೆ ಅಪ್ಲೈ ಮಾಡ್ತಾರಲ್ಲ ಅವರಿಗೆ ಸರಿಯಾದ ಮಾಹಿತಿ ಇಲ್ಲ, ಯಾವ ಡಿಸೇಬಲ್ನ ಯಾವ ಡಿಸೇಬಲ್ಗೆ ಸೆಲೆಕ್ಟ್ ಮಾಡಬೇಕು ಅನ್ನೋದು, ದೃಷ್ಟಿದೋಷ ಅಂತ ಇದೆಯಾ, ಬ್ಲೈಂಡ್ನೆಸ್ ಇಲ್ವಾ, ಅಂಗಚಲನೆ, ಲೋಕೋಮೋಟರ್ ಡಿಸಬಿಲಿಟಿ, ಮೆಂಟಲ್ ಇನ್ಲೆನ್ಸಸ್ ಮಾನಸಿಕ ಅಸ್ವಸ್ಥತೆ, ಇಂಟೆಕ್ಚುಲಿ ಡಿಸಬಿಲಿಟಿ ಬುದ್ಧಿಮಾಂದ್ಯತೆ, ಇಯರಿಂಗ್ ಇಂಪ್ರೂವ್ಮೆಂಟ್ ಶ್ರವಣ ದೋಷ, ಸ್ಪೀಚ್ ಆ್ಯಂಡ್ ಡಿಸಬಿಲಿಟಿ ಲ್ಯಾಂಗ್ವೇಜ್ ಮಾತಿನ ತೊಂದರೆ ಇರುವಂಥ ವಿಕಲಚೇತನರು, ಇದರಲ್ಲಿ ಯಾವುದಿದೆ ಅನ್ನೋದೇ ಟ್ರೈನಿಂಗ್ ಇರಲ್ಲ, ಅವರು ಸುಮ್ಮನೆ ಕರ್ಕೊಂಬಂದು ಕೂರಿಸ್ತಾರೆ ಮಾಡ್ತಾರೆ ಈ ಥರ ತೊಂದರೆಗಳನ್ನ ಮಾಡಿಬಿಡ್ತಾರೆ, ಸರಿಯಾಗಿ ಟ್ರೈನಿಂಗೇ ಇರಲ್ಲ. ಆದರೂ ಅವ್ರನ್ನ ತಗೊಬಂದು ಕೂರಿಸಿರ್ತಾರೆ, ಯಾವುದೋ ಒಂದು ಹಾಕಿ ಸೆಲೆಕ್ಟ್ ಮಾಡಿ ಕಳಿಸ್ಬಿಡ್ತಾರೆ. ಡಾಕ್ಟ್ರು ಏನು ಕೊಟ್ಟಿದ್ದಾರೆ ರಿಪೋರ್ಟಲ್ಲಿ, ಮೆಡಿಕಲ್ ರಿಪೋರ್ಟಲ್ಲಿ ನಾವೇನು ಹಾಕ್ಬೇಕು ಅನ್ನೋದನ್ನ ತಿಳ್ಕೊಬೇಕು, ಅದನ್ನು ತಿಳ್ಕೊಂಡು ಅಪ್ಲೈ ಮಾಡಬೇಕು. ಈಗ ಆ ಮಗುಗೆ 1400 ಬರ್ತಾಯಿದೆ, ಬುದ್ಧಿಮಾಂದ್ಯತೆ ಮಗು, 2000 ರೂಪಾಯಿ ಬರಬೇಕಾಗಿತ್ತು, ಅದನ್ನು 1400 ರೂಪಾಯಿ ಮಾಡಿದ್ದಾರೆ. ಇದು ಮಿಸ್ಟೇಕ್ ಆಗಿರೋದು, ಡಾಕ್ಟ್ರದ್ದು ಮಿಸ್ಟೇಕ್ ಅಲ್ಲ, ತಹಸೀಲ್ದಾರ್ದು ಮಿಸ್ಟೇಕ್ ಅಲ್ಲ, ಕಂಪ್ಯೂಟರ್ ಅಪ್ಲೈ ಮಾಡಿದಾರಲ್ಲ ಅವ್ರ ಮಿಸ್ಟೇಕ್. ಇದನ್ನು ತಹಸೀಲ್ದಾರ್ ಇದನ್ನ ಪರಿಗಣಿಸ್ಬೋದಾಯಿತು, ಚೆಕ್ ಮಾಡ್ಬೋದಾಯ್ತು ಇದನ್ನ ಏನಾಗಿದೆ, ಯಾಕೆ ಈ ಥರ ಹಾಕಿದ್ದಾರೆ ಅಂತ. ದಾಖಲಾತಿಗಳನ್ನೆಲ್ಲ ಚೆಕ್ ಮಾಡ್ತಾರಲ್ಲ, ಅವರು ಅಬ್ಸರ್ವೇಷನ್ ಮಾಡಿಲ್ಲ, ಅದಕ್ಕೇ ಮೂವ್ ಮಾಡಿದ್ದಾರೆ. ಏನಾಗಿದೆ ಅಂತಂದ್ರೆ ಈಗ 1400 ಆಗಿದೆ. ಒಂದು ಸಲ ಸ್ನೇಹಿತರೆ ಆರ್ಡರ್ ಕಾಪಿ ಬಂದರೆ ಮತ್ತೆ ಅದನ್ನು ತಿದ್ದುಪಡಿ ಮಾಡೋಕ್ಕಾಗಲ್ಲ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಅದು ಸ್ವಲ್ಪ ಮಾಡ್ಬೋದು, ಮಾಡದೇ ಇರ್ಬೋದು, ಅದು ತಹಸೀಲ್ದಾರಿಗೆ ಗೊತ್ತೇ ಹೊರತು ನಮಗೆ ಯಾರು ಅಷ್ಟು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಆಗಿರೋದ್ರಿಂದ ಈ ಒಂದು ವಿಷಯನ ನಿಮಗೆ ನಾನು ಮುಂಜಾಗ್ರತೆಯಿಂದ ಹೇಳ್ತಾ ಇದ್ದೀನಿ. ವಿ ಆರ್ ಡಬ್ಲ್ಯೂಗಳು ನೀವು ಪಿಂಚಣಿಗೆ ಅಪ್ಲೈ ಮಾಡ್ಸೋಕ್ಕೆ ಹೋಗ್ತಿರಲ್ಲ ಆವಾಗ ದಯವಿಟ್ಟು ಒಂದ್ಸಲ ಅವರಿಗೆ ಮಾಹಿತಿ ಕೊಡಿ, ಇದು ಈ ಥರ ಡಿಸಬಲ್ ಇದೆ, ದಯವಿಟ್ಟು ಸೆಲೆಕ್ಟ್ ಮಾಡಿ ಅಂತ. ಡಿಸಬಿಲಿಟಿ ಟೈಪಲ್ಲಿ ಅವರು ತಪ್ಪಾಗಿ ಹಾಕಿದ್ರೆ ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ಮಿಸ್ಟೇಕ್ ಏನು ಮಾಡ್ತಾರೆ ಅಂದರೆ, ಈಗ 80% ಯು ಡಿ ಐ ಡಿ ಕಾರ್ಡಲ್ಲಿ ಇರುತ್ತೆ, ಅಲ್ಲಿ ನಾಡ ಕಚೇರಿಯಲ್ಲಿ ಶೇಕಡ ಪ್ರಮಾಣ ಅಂತ ತೋರಿಸುತ್ತೆ, ಅಲ್ಲಿ ಪರ್ಸೆಂಟೇಜ್ ಹಾಕಬೇಕು. ಯು ಡಿ ಐ ಡಿ ಕಾರ್ಡಲ್ಲಿ ಎಷ್ಟು ಪರ್ಸೆಂಟೇಜ್ ಇರುತ್ತೋ ಅದೇ ಪರ್ಸೆಂಟೇಜನ್ನ ಅಪ್ಲೈ ಮಾಡಬೇಕು, ಅಲ್ಲಿ ಎಂಟರ್ ಮಾಡಬೇಕು. ಇಲ್ಲಿ 80 ಅವ್ರು 55-60 ಆಗಿಬಿಟ್ರೆ ಅವಾಗಲೂ 800 ರೂಪಾಯಿ ಆಗುತ್ತೆ, 1400 ಬರೋ ಜಾಗದಲ್ಲಿ 800 ರೂಪಾಯಿ ಬರುತ್ತೆ. ಇವನ್ನೆಲ್ಲ ಜಾಗರೂಕತೆಯಿಂದ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಯಾಕಂದರೆ ನೀವು ಈ ವಿಡಿಯೋನ ನೋಡಿ ಮುಂದೆ ಯಾವ ಒಂದು ಫೆಸಿಲಿಟಿ ತೊಂದರೆ ಆಗದಂಗೆ ಪರ್ಸೆಂಟೇಜ್ ಗಮನಿಸ್ಕೋಬೇಕು. ಡಿಸಬಿಲಿಟಿ ಟೈಪ್ಸ್ ಆಫ್ ಡಿಸಬಿಲಿಟಿ ಯಾವುದನ್ನ ಮಿಸ್ಟೇಕ್ ಮಾಡ್ತಾರೆ ಅನ್ನೋದನ್ನು ಗಮನಿಸ್ಬೇಕು. ಮತ್ತು ಯು ಡಿ ಐ ಡಿ ಕಾರ್ಡ್ನ ಯಾವ ವಿಕಲತೆ ಸ್ವರೂಪಕ್ಕೆ 2000 ಬರ್ತಾಯಿದೆ, ಎಷ್ಟು ಪರ್ಸೆಂಟಿಗೆ ಬರ್ತಾಯಿದೆ ಅದನ್ನು ತಿಳ್ಕೋಬೇಕು. ಇನ್ನೊಂದು ಲೋಕೋಮೋಟರ್ ಡಿಸಬಲ್ಗೆ 40-74% ಇದ್ದರೆ ಎಷ್ಟು ಪಿಂಚಣಿ ಬರುತ್ತೆ, 75-100 ಎಷ್ಟು ಬರುತ್ತೆ ಅನ್ನೋದನ್ನ ನೀವು ತಿಳ್ಕೋಬೇಕಾಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಉಪಯುಕ್ತ ಆಗುವಂಥ ಮಾಹಿತಿಗಳನ್ನ ನಿಮಗೆ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಯಾಕಂದರೆ ಇದು ತುಂಬ ಇಂಪಾರ್ಟೆಂಟು. ಇದನ್ನು ಯಾಕಂದರೆ ಎಲ್ಲರೂ ಬೇಕಂತ ಮಾಡಿರೋದ್ರ ಸ್ವಲ್ಪ ಮುಂಜಾಗ್ರತೆಯಿಂದ ಅದನ್ನ ಗಮನಿಸಿದರೆ ಅದು ಈ ಥರ ತೊಂದರೆ ಆಗ್ತಾ ಇರಲ್ಲ. ಅದನ್ನು ಆ ಕಂಪ್ಯೂಟರ್ ಆಪ್ರೇಟರೇ ಇದನ್ನ ರೆಡಿ ಮಾಡಬೇಕು. ತಹಸೀಲ್ದಾರು ಅಪ್ರೂವಲ್ ಮಾಡಿರೋರು ಅವ್ರ ಗಮನಕ್ಕೆ ತಂದು ಇದನ್ನು ಅವರು ಪರಿಶೀಲನೆ ಮಾಡಬೇಕು, ನೋಡಬೇಕು ಏನಾಗುತ್ತೆ ಅನ್ನೋದನ್ನ ಮುಂದೆ ಕಾದು ನೋಡೋಣ. ಸ್ನೇಹಿತರೆ, ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನ ನಾನು ಮಾಡಿದ್ದೀನಿ. ನನ್ನ ವರದಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಬೆಂಬಲ ನಮಗೆ ಬೇಕು, ಮತ್ತು ಬೆಲ್ಲಗನ್ನ ಕ್ಲಿಕ್ ಮಾಡಿ ನಿಮ್ಮ ಅನಿಸಿಕೆಗಳೇನಿದೆ ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸಿ ಅಂತ. ನಮಸ್ಕಾರ.